ನಮಸ್ಕಾರ ಗುರುಗಳೇ, ನಾನು ನಿಮ್ಮ UP ಹುಡುಗ SK ಸ್ವಾಗತಿಸ್ತೀನಿ ಇನ್ನೊಂದು ಟ್ರೈನ್ ಜರ್ನಿಗೆ. ಸೊ ನೀವು ನೋಡ್ಬೋದು ನನ್ನ ಹಿಂದೆ ಟ್ರೈನ್ ಇದೆ, ಟೈಟಲ್ ತಮ್ಮನೇಲಿ ನೋಡಿ ಎಲ್ಲ ನಿಮ್ಗೆ ಗೊತ್ತಾಗಿರುತ್ತೆ. ನಾವು ಟ್ರೈನ್ ಜರ್ನಿ ಮಾಡ್ತಿರೋದು ವೊಡೆಯಾರ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ಸಲ್ಲಿ ಟ್ರೈನ್ ನಂಬರ್ 12614ಅಲ್ಲಿ. ಸೊ ಇದು ಡೈಲಿ ರನ್ನಿಂಗ್ ಟ್ರೈನು, ಬೆಂಗಳೂರಿಂದ ಮೈಸೂರುವರೆಗೂ ಹೋಗುತ್ತೆ. ಡೈಲಿ 3:15 3:15 PM. ಸೊ ಇವತ್ತು ನಾವು ಈ ಜರ್ನಿಗೆ ತೋರಿಸ್ತೀವಿ. ಮತ್ತು ಮಾತಾಡೋಕೆ ಹೋದರೆ ಗುರು ಎಂಟು ಮಧ್ಯದಲ್ಲಿ 2 ಸ್ಟಾಪ್ ಅಷ್ಟೇ ಇದ್ರದ್ದು. ಯಾವ ಸ್ಟಾಪು ನಾನು ಸ್ವಲ್ಪ ಮುಂದೆ ತಿಳಿಸ್ತೀನಿ ನಿಮಗೆ ಡಿಪಾರ್ಚರ್ ಆಗುವಾಗ. ಮತ್ತು ಇವಾಗ ನಮ್ಮದು ಮೈಸೂರಿಂದ ಚೆನ್ನೈಗೆ ಹೋಗುವ ವಂದೇ ಭಾರತ್ ಬರ್ತಿದೆ, 16 ಕೋಚ್ ವಂದೇ ಭಾರತ್ ಬರ್ತಿದೆ. ಸೊ ಅದ್ರ ಸ್ವಲ್ಪ ಎಂಟ್ರಿ ತೋರಿಸೋಣ ನಿಮಗೆ. ಮತ್ತು ಅದಾದ್ಮೇಲೆ ಸ್ವಲ್ಪ ನಿಮ್ಗೆ ಇಂಟೀರಿಯರ್ಸ್ ಎಲ್ಲ ತೋರಿಸೋಣ. ಮತ್ತು ರೇಕ್ ಶೇರಿಂಗ್ ಇದೆ, ಅದೆಲ್ಲ ಸ್ಪೆಸಿಫಿಕೇಷನ್ ಲೈಕ್ ರೇಕ್ ಶೇರಿಂಗ್ ಬಗ್ಗೆ ಹೇಳೋಣ. ಮತ್ತು ಆ್ಯಕ್ಚುಲಿ ಸೀಟಿಂಗ್ ಬಗ್ಗೆಯೂ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋಣ, ಕೋಚಸ್ ಬಗ್ಗೆ ಎಲ್ಲ. ಯಾಕಂದರೆ ನೀವು ನೋಡೋಕೆ ಅಂದರೆ ಇದರಲ್ಲಿ D1 ಇಂದ D10ವರೆಗೂ ಇದೆ. ಬಟ್ ಇದ್ರಲ್ಲಿ ಕನ್ಫರ್ಮೇಷನ್ ನಿಮಗೆ ಸ್ವಲ್ಪನೇ ಬೋಗಿ ಸಿಗೋದು, ಅದು ಯಾವುದೆಲ್ಲ ನಾನು ನಿಮಗೆ ಸ್ವಲ್ಪ ಮುಂದೆ ತಿಳಿಸ್ತೀನಿ. ಇದು ನೀವು ಪ್ಲ್ಯಾಟ್ಫಾರ್ಮ್ 7ಅಲ್ಲಿ ನೋಡ್ಬೋದು, ಮೈಸೂರಿಂದ ಚೆನ್ನೈಗೆ ಹೋಗುವ ವಂದೇ ಭಾರತ್ ಇದು. ಸೊ ರಶ್ ನೋಡಿ, ಈ ಗೇಟ್ ಹತ್ರನ ಹೆವಿ ರಶ್ ಇದೆ ಇವತ್ತು ಮಾತ್ರ. ಎಲ್ಲ ಗೇಟ್ ಹತ್ರ ರಶ್ ಇದೆ ಗುರು, ಯಾವ ಗೇಟ್ ಹತ್ರನೂ ಕಾಲಿಲ್ಲ ಸದ್ಯಕ್ಕೆ. ಫುಲ್ ಜಾಮ್ ಪ್ಯಾಕ್ ಹೋಗ್ತಿದೆ ಇದು ನಮ್ಮ ಮೈಸೂರು ಚೆನ್ನೈ ವಂದೇ ಭಾರತ್ KSR ಬೆಂಗಳೂರಿಂದ. ಈ ವಂದೇ ಭಾರತ್ ಮಾತಾಡೋಕೆ ಹೋದರೆ ಇದು ಬೆಳಗ್ಗೆ ಚೆನ್ನೈಯಿಂದ ಸ್ಟಾರ್ಟ್ ಆಗಿ ಮಧ್ಯಾಹ್ನ ಮೈಸೂರಿಗೆ ರೀಚ್ ಆಗುತ್ತೆ ವಯಾ ಬೆಂಗಳೂರು. ಅದಾದಮೇಲೆ ಮಧ್ಯಾಹ್ನ ಮೈಸೂರಿಂದ ಸ್ಟಾರ್ಟ್ ಆಗಿ ಇದೆ ವೈಟ್ ಬ್ಲೂ ಇದೆಯಲ್ಲ, ರಾತ್ರಿ ಚೆನ್ನೈಗೆ ರೀಚ್ ಆಗುತ್ತೆ. ಇನ್ನೊಂದು ರಿವರ್ಸ್ ವಂದೇ ಭಾರತ್ ಇದೆಯಲ್ಲ, ಸೊ ಅದು ಬೆಳಗ್ಗೆ ಮೈಸೂರಿಂದ ಸ್ಟಾರ್ಟ್ ಆಗುತ್ತೆ, ಅದು ವಯಾ KSR ಬೆಂಗಳೂರು ಚೆನ್ನೈಗೆ ಮಧ್ಯಾಹ್ನ ರೀಚ್ ಆಗುತ್ತೆ. ಸೊ ಅಲ್ಲಿಂದ ಮಧ್ಯಾಹ್ನ ಹೊರಟಿ ಅದು ತಿರ್ಗಾ ರಾತ್ರಿ ಮೈಸೂರಿಗೆ ರೀಚ್ ಆಗುತ್ತೆ. ಅದು ಆರೆಂಜ್ ವಂದೇ ಭಾರತ್, ರಿವರ್ಸ್ ವಂದೇ ಭಾರತ್. ನೀವು ನೋಡ್ಬೋದು ನಮ್ಮ ವೊಡೆಯಾರ್ ಎಕ್ಸ್ಪ್ರೆಸ್ದು ಇಂಟೀರಿಯರ್ಸು. ಸೊ ಆ್ಯಕ್ಚುಲಿ ಇದು ICF ಕೋಚು, ಬಟ್ ಲಿಂಕ್ಡ್ ಆಗಿದೆ. ಸೊ ಇದು ಒಂದು ಒಳ್ಳೆಯದು ಮಾತು ಆ್ಯಕ್ಚುಲಿ. ಯಾಕೆಂದರೆ ಸುಮಾರು ನಾನ್ ರಿಸರ್ವೇಷನ್ ಪ್ಯಾಸೆಂಜರ್ಸ್ ಬಂದು ರಿಸರ್ವೇಷನ್ ಹತ್ಬಿಡ್ತಾರೆ. ಸೊ ಅವರಿಗೆ ಲಾಸ್ಟಲ್ಲಿ ಕಳಿಸ್ತಾರೆ ಗೆಸ್. ಸೊ ನೀವು ಇದು ನೋಡೋಕೆ ಹೋದರೆ ನಾರ್ಮಲ್ ಸೀಟಿಂಗು. ನೀವು ನನ್ನದು ವೀಡಿಯೋ ಯಾವ್ದು ನೋಡಿದರೆ ತಿರುಪತಿ ಮತ್ತು ಬೆಂಗಳೂರು ಇಂಟರ್ಸಿಟಿ ನೀವು ನೋಡಿದರೆ ಇಂಟರ್ಸಿಟಿ ಸೂಪರ್ ಫಾಸ್ಟು ಅದರಲ್ಲೇ ಸೇಮ್. ಸೊ ಇಲ್ಲಿ ನಿಮ್ಗೆ 3 ಜನ ಕೂತ್ಕೊಳ್ಳೋದು, ಇದು ರಿಸರ್ವೇಷನು. ಸೊ ಇಲ್ಲಿ ನೀವು ನೋಡ್ಬೋದು ಎಲ್ಲ ನಂಬರಿಂಗ್ ಎಲ್ಲ ಇದೆ, ಯಾವುದು ಐಲು, ಯಾವ್ದು ಮಿಡಲು, ಯಾವ್ದು ಬಂದು ವಿಂಡೋ. ಮತ್ತು ಲಗೇಜ್ ಏರಿಯಾ ನಿಮ್ಗೆ ಸಿಗುತ್ತೆ. ಸೇಮ್ ಸೆಂಟ್ರಲೈಸ್ ಫ್ಯಾನ್, TV ಇದೆ, TV ವರ್ಕ್ ಆಗೋಲ್ಲ, ಅದು ಬಿಟ್ಬಿಡಿ. ಮತ್ತು ಒಂದು ಚಾರ್ಜಿಂಗ್ ಸಾಕೆಟ್ ಸಿಗುತ್ತೆ, ಒಂದು ಫ್ಯಾನ್ ಸ್ವಿಚ್ ಸಿಗುತ್ತೆ, ಇಲ್ಲಿ ಹುಕ್ ಸಿಗುತ್ತೆ, ಹ್ಯಾಂಗಿಂಗ್ ಹುಕ್ಕು. ಮತ್ತು ನಮ್ಮ ಟ್ವಿನ್ ರೇಕ್ ಇದೆ, ಇದು ರೇಕ್ ಶೇರಿಂಗ್ ಇದೆಯಲ್ಲ. ಸೊ ನಮ್ಮ ಟ್ವಿನ್ ರೇಕ್ ನೀವು ನೋಡ್ಬೋದು ಇಲ್ಲಿ KSR ಬೆಂಗಳೂರಿಂದ ತಾಲೂಕುಪ್ಪಾಗಿ ಹೋಗುವ ಇಂಟರ್ಸಿಟಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಇದು. ಸೊ ಟ್ರೈನ್ ನಂಬರ್ 20651. ಸೊ ಇವಾಗ 3 ಗಂಟೆಗೆ ಇದು ತಾಲೂಕುಪ್ಪಾಗಿ ಹೊರಟುತ್ತೆ, ನಮ್ಮದು 3:15 ಮೈಸೂರಿಗೆ ಹೊರಟುತ್ತೆ. ಸೊ ರೇಕ್ ಶೇರಿಂಗ್ ಬಗ್ಗೆ ಇನ್ನೂ ಸ್ವಲ್ಪ ಮುಂದೆ ಎಕ್ಸ್ಪ್ಲೇನ್ ಮಾಡ್ತಿದ್ದೀರಿ. ಇದು ನಮ್ಮ ಟ್ವಿನ್ ರೇಕು ಹೊರಟ್ಬಿಟ್ಟಿದೆ KSR ಬೆಂಗಳೂರಿಂದ. ಸೊ ಹೇಳ್ದಂಗೆ ಇದು KSR ಬೆಂಗಳೂರಿಂದ ತಾಲೂಕುಪ್ಪಾಗಿ ಹೋಗ್ತಿದೆ. ಪ್ಲ್ಯಾಟ್ಫಾರ್ಮ್ 10ರಲ್ಲಿ ಸದ್ಯಕ್ಕೆ KSR ಬೆಂಗಳೂರಿಂದ ಶಿವಮೊಗ್ಗ ಟೌನ್ಗೆ ಹೋಗುವ ಶತಾಬ್ದಿ ಎಕ್ಸ್ಪ್ರೆಸ್ಸು ಶಂಟ್ ಮಾಡ್ತಿದ್ದಾರೆ. ಮಾತಾಡೋಕೆ ಹೋದರೆ ವೊಡೆಯಾರ್ ಎಕ್ಸ್ಪ್ರೆಸ್ ನಿಮ್ಗೆ ಯಾವ ಪ್ಲ್ಯಾಟ್ಫಾರ್ಮಿಂದ ಸಿಗುತ್ತೆ? ಸೊ ಪ್ಲ್ಯಾಟ್ಫಾರ್ಮ್ 3 ನಿಮಗಿರುತ್ತೆ ಆಪ್ಷನು, 8, 9, 10 ಈ 3 ದಿಂದನೇ ಸಿಗುತ್ತೆ. ಯಾಕಂದರೆ ಇದು ರೇಕ್ ಶೇರಿಂಗ್ ಮಾಡ್ತಿದೆ. ಸೊ ರೇಕ್ ಶೇರಿಂಗು ಯಶವಂತಪುರ ಕಡೆ ಹೋಗುತ್ತಲ್ಲ, ಸೊ ಅದಕ್ಕೆ ಯಶವಂತಪುರ ಲೈನ್ಗೆ ಡೆಡಿಕೇಟೆಡಾಗಿ 3 ಲೈನ್ ಕೊಟ್ಟಿದ್ದಾರೆ. ಪ್ಲ್ಯಾಟ್ಫಾರ್ಮ್ ನಂಬರ್ 3 ಪ್ಲ್ಯಾಟ್ಫಾರ್ಮ್ ನಂಬರ್ 8, 9, 10. ಇದು ಎಕ್ಸಾಕ್ಟ್ಲಿ 3:15ಗೆ ನಮ್ಮ ವೊಡೆಯಾರ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಹೊರಟ್ಬಿಟ್ಟಿದೆ KSR ಬೆಂಗಳೂರು ರೈಲ್ವೆ ಸ್ಟೇಷನಿಂದ. ಪ್ಲ್ಯಾಟ್ಫಾರ್ಮ್ ನಂಬರ್ 8ಇಂದ ನಾವು ಸದ್ಯಕ್ಕೆ ಹೊರಟಿರೋದು. ಇದು ನಮ್ಮ ಟ್ರೈನ್ ಸದ್ಯಕ್ಕೆ ಹೇಳ್ದಂಗೆ ಹೊರಟ್ಬಿಟ್ಟಿದೆ KSR ಬೆಂಗಳೂರಿಂದ. ಸ್ಟಾಪ್ಸ್ ಬಗ್ಗೆ ಮಾತಾಡೋಕೆ ಹೋದರೆ ಬೆಂಗಳೂರಿಂದ ಮೈಸೂರವರೆಗೆ ಮಧ್ಯದಲ್ಲಿ ಬರೀ 2 ಸ್ಟಾಪು, ಒಂದು ಕೆಂಗೇರಿಯಲ್ಲಿ ಕೊಡ್ತಾರೆ, ಇನ್ನೊಂದು ಮಂಡ್ಯಲ್ಲಿ ಕೊಡ್ತಾರೆ. ಸೊ ವೊಡೆಯಾರ್ ಸೂಪರ್ ಫಾಸ್ಟ್ ಮಾತ್ರ ಹೆವಿಗರು. ಸೊ ವಂದೇ ಭಾರತ್ತು ಮತ್ತು ಶತಾಬ್ದಿ ಆ ಲೆವೆಲ್ ಟ್ರೈನ್ಗೆ ಇದು ಟಕ್ಕರ್ ಕೊಡೋದು ನಮ್ಮ ವೊಡೆಯಾರ್ ಸೂಪರ್ ಫಾಸ್ಟು. ಹೆವಿ ಅಂದರೆ ಹೆವಿ.
ನೀವು ನೋಡಿದ್ರಲ್ಲ, ಮೈಸೂರಿಂದ ಕೊಚ್ಚಿವೇಲಿಗೆ ಹೋಗುವ ಟ್ರೈನ್ ಇದು. ಸೊ ಬೆಂಗಳೂರು ಔಟರಲ್ಲಿ ಕ್ರಾಸಿಂಗ್ ಆಯ್ತು ನಮ್ಮ ಜೊತೆ. ನಮ್ಮ ವಡೆಯ ಸೂಪರ್ ಫಾಸ್ಟ್ ಸದ್ಯಕ್ಕೆ ತಲುಪಿದೆ. ಕೆಂಗೇರಿ ರೈಲ್ವೆ ಸ್ಟೇಷನ್ಗೆ ಬರೋ ಟೈಮು 3:34, 1 ನಿಮಿಷ ಸ್ಟಾಪ್ ನಿಮ್ಗೆ ಸಿಗುತ್ತೆ ಅಷ್ಟೇ. ಮತ್ತು ನಮ್ಮ ಶತಾಬ್ದಿ ಕ್ರಾಸಿಂಗ್ ಇದೆ, ಸೊ ಅದಕ್ಕೋಸ್ಕರ ವೆಯ್ಟಿಂಗು. ರೇಕ್ ಶೇರಿಂಗ್ ಬಗ್ಗೆ ಮಾತಾಡೋಕೆ ಹೋದರೆ ಇಲ್ಲಿ ನೀವು ನೋಡ್ಬೋದು, ಬೆಂಗಳೂರಿಂದ ಮೈಸೂರಿಗೆ ಹೋಗುತ್ತೆ ವಡೆಯ ಸೂಪರ್ ಫಾಸ್ಟು. ತಿರ್ಗಾ ಮೈಸೂರಿಂದ ಬೆಂಗಳೂರಿಗೆ ಬರುತ್ತೆ. ಸೊ ಬೆಂಗಳೂರಿಂದ ತಾಲಗುಪ್ಪಗೆ ಹೋಗುತ್ತೆ, ಬೆಂಗಳೂರು ತಾಲಗುಪ್ಪ ಇಂಟರ್ಸಿಟಿ ಆಗಿ ತಾಲಗುಪ್ಪದಿಂದ ಬೆಂಗಳೂರಿಗೆ ಬರುತ್ತೆ. ತಿರ್ಗಾ ಬೆಂಗಳೂರಿಂದ ಧಾರವಾಡಗೆ ಹೋಗುತ್ತೆ. ಸೊ ಬೆಂಗಳೂರಿಂದ ಧಾರವಾಡಗೆ ಹೋಗುವ ಸಿದ್ಧಗಂಗಾ ಎಕ್ಸ್ಪ್ರೆಸ್ ಆಗಿ ಹೋಗುತ್ತೆ. ಸಿದ್ಧ ಧಾರವಾಡದಿಂದ ಬೆಂಗಳೂರಿಗೆ ಬರುತ್ತೆ. ಸೊ ಇದೇ ನಮ್ಮ ಟ್ರೈನ್ದು ರೇಕ್ ಶೇರಿಂಗು. ಸೊ ನೀವು ಕೆಂಗೇರಿ ರೈಲ್ವೆ ಸ್ಟೇಷನ್ ನೋಡ್ಬೋದು. ಮತ್ತು ಒಂದು ರೇಕ್ ಇಲ್ಲಿದೆ ನಮ್ಮದು ರಾಣಿ ಚೆನ್ನಮ್ಮ, ಅದು ಅಥವಾ ಬೆಳಗಾವಿ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್, ಯಾವುದೋ ನೀವು ಹೇಳ್ಬೋದು. ಇದು 1 ಮಿನಿಟ್ ಸ್ಟಾಪ್ ಆದಮೇಲೆ ನಾವು ಹೊರಟ್ಬಿಟ್ಟಿದ್ದೀವಿ ಕೆಂಗೇರಿ ರೈಲ್ವೆ ಸ್ಟೇಷನಿಂದ 3:38ಗೆ. ಸೊ ಇಲ್ಲಿ ಬಂದಿದ್ದು ನಾವು ಅಪ್ರಾಕ್ಸಿಮೇಟ್ಲಿ ನೀವು ಅನ್ಬೋದು 3 ಮಿನಿಟ್ಸ್ ಡಿಲೇ. Baswa Express train crossing, Mysuru to Bagalkot. Mysuru Chennai Shatabdi Express crossing.
Rajya Superfast Express crossing Mysuru to KSR Bengaluru. To Kachigura Superfast Express. Gol Gumbaz Express crossing Mysuru to Pandharpur. ಇದು ಸದ್ಯಕ್ಕೆ ನಮ್ಮ ಟ್ರೈನ್ ಸದ್ಯಕ್ಕೆ ತಲುಪಿದೆ ಮಂಡ್ಯ ರೈಲ್ವೆ ಸ್ಟೇಷನ್ಗೆ. ಬರೋ ಟೈಮು 4:34 ಆನ್ ಟೈಮ್ ಬಂದಿದ್ದೀವಿ. 1 ನಿಮಿಷ ಸ್ಟಾಪ್ 4:35 ಹೊರಟ್ಬಿಡ್ತೀವಿ ನಾವು. ಐ ಹೋಪ್ ನಿಮಗೆ ಕ್ರಾಸಿಂಗ್ಸ್ ಎಲ್ಲ ನೋಡಿ ಇಷ್ಟ ಆಯಿತು. ಮತ್ತು ಮಾತಾಡೋಕ್ಕೆ ಹೋದರೆ ನಮ್ಮದು ಕೋಚ್ ಕಾಂಪೊಸಿಷನ್ ಬಗ್ಗೆ ನಿಮಗೆ ಸೆಕೆಂಡ್ ಸೀಟಿಂಗ್ 10 ಕೋಚ್ ಸಿಗುತ್ತೆ. ಬಟ್ ಇದರಲ್ಲಿ ರಿಸರ್ವೇಷನ್ ಇರೋದು ಬರೀ D4ವರೆಗೂ. D1ಇಂದ D4ಗೆ ಸೆಕೆಂಡ್ ಸೀಟಿಂಗ್ ರಿಸರ್ವೇಷನು. ಅದಾದಮೇಲೆ D5ಇಂದ D10ವರೆಗೂ ಜನರಲ್ಲು. ಅದಾದಮೇಲೆ ನಿಮಗೆ ಸಪ್ರೇಟಾಗಿ ನಿಮಗೆ 4+4 8 ಮಂದಿ ನಿಮಗೆ ಜನರಲ್ ಸಿಗುತ್ತೆ. ಒಂದು ನಿಮಗೆ AC ಚೇರ್ ಕಾರ್ ಸಿಗುತ್ತೆ. ಮತ್ತು ನೀವು ಹೆಂಗೆ ಜನರಲ್ ಟಿಕೆಟ್ ತೊಗೊಂಡ್ಬಿಟ್ಟು ರಿಸರ್ವೇಷನ್ ಟ್ರಾವೆಲ್ ಮಾಡ್ಬೋದು. ಅದು ನಾನು ನಿಮಗೆ ತಿಳಿಸ್ತೀನಿ ಮೈಸೂರಲ್ಲಿ. ಸದ್ಯಕ್ಕೆ ಟೈಮ್ ಆಗಿಬಿಟ್ಟಿದೆ ಡಿಪಾರ್ಚರ್ದು. ಇದೆ ಮಂಡ್ಯ ರೈಲ್ವೆ ಸ್ಟೇಷನ್. ಇದು ನಾವು ಆನ್ ಟೈಮ್ ಡಿಪಾರ್ಚರ್ ತೊಗೊಂಡ್ಬಿಟ್ಟಿದ್ದೀವಿ ಮಂಡ್ಯ ರೈಲ್ವೆ ಸ್ಟೇಷನಿಂದ. 1 ನಿಮಿಷ ಸ್ಟಾಪ್ ಅಷ್ಟೇ ಇಲ್ಲಿ. WAP 7 leading.
ಇದು ನೀವು ನೋಡಿದ್ರಿ ಶ್ರೀರಂಗಪಟ್ಟಣ ರೈಲ್ವೆ ಸ್ಟೇಷನ್ ಏನು ಸುಂದರವಾಗಿ ಲೊಕೇಟ್ ಆಗಿದೆ. ಕಾವೇರಿ ನಾರ್ತ್ ಸೌತ್ ಮಧ್ಯದಲ್ಲಿ ನಮ್ಮ ಶ್ರೀರಂಗಪಟ್ಟಣ ರೈಲ್ವೆ ಸ್ಟೇಷನ್ ಇರೋದು. ಅದು ಫುಲ್ ಕರ್ವ್ಡ್ ರೈಲ್ವೆ ಸ್ಟೇಷನ್, ಸಾಕಾಗಿತ್ತು. ಅಲ್ಲಿ ನೋಡ್ಬೋದು ಚಾಮರಾಜನಗರದಿಂದ ತಿರುಪತಿಗೆ ಹೋಗುವ ಎಕ್ಸ್ಪ್ರೆಸ್ ಜೊತೆ ನಮ್ಮ ಕ್ರಾಸಿಂಗ್ ಆಗ್ತಿದೆ ಮೈಸೂರು ಔಟರಲ್ಲಿ. ಇದು ನಮ್ಮ ಒಡೆಯರ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಸದ್ಯಕ್ಕೆ ತಲುಪಿಟ್ಟಿದೆ ಮೈಸೂರು ರೈಲ್ವೆ ಸ್ಟೇಷನ್ಗೆ. 5 ಮಿನಿಟ್ಸ್ ಬಿಫೋರ್ ತಲುಪಿದೆ. ಬರೋ ಟೈಮು 5:45. ಹೇಳೋಕೆ ಹೋದರೆ ಸುಮಾರು ಸ್ಲ್ಯಾಕ್ ಟೈಮ್ ಇದೆ. ನಾವು ಔಟರೆಲ್ಲ 5 ಗಂಟೆಗೆ ಅಪ್ರಾಕ್ಸಿಮೇಟ್ಲಿ ಬಂದು ಇನ್ಫಾರ್ಮ್ ಬಿಟ್ಟಿದ್ರಿ. ಅಲ್ಲಿ 5 ಗಂಟೆಗೆಲ್ಲ 5:10ಗೆ 5:10ಗೆ ಅರೌಂಡ್ ಬಂದು ಇನ್ಫಾರ್ಮ್ ಬಿಟ್ಟಿದ್ವಿ. ಜರ್ನಿ ಆ್ಯಕ್ಚುಲಿ ಚೆನ್ನಾಗಿತ್ತು. ಚನ್ನಪಟ್ಟಣ ಆದಮೇಲೆ ಸ್ವಲ್ಪ ಗ್ರೀನರಿ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ಸ್ವಲ್ಪ ಜರ್ನಿ ಇನ್ನೂ ಸುಂದರವಾಗುತ್ತೆ. ಮತ್ತು ಕ್ರಾಸಿಂಗ್ಸು ಮತ್ತು ನಿಮಗೆ ಕರ್ವ್ಸ್ದು ಲೈಕ್ ಟ್ರ್ಯಾಕ್ ಕರ್ವ್ಸು ಸಕ್ಕತ್ತಾಗಿ ಸಿಗುತ್ತೆ. ನೀವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಟಿಕೆಟ್ ಪ್ರೈಸ್ ಮಾತಾಡೋಕೆ ಹೋದರೆ ನಾನು ಸೆಕೆಂಡ್ ಸೀಟಿಂಗ್ ಮಾಡಿರೋದು. ಸೊ ನನಗೆ 95 ರೂಪೀಸ್ ಆಯಿತು. ಮತ್ತು AC ಚೇರ್ ಕಾರ್ ಮಾಡೋಕೆ ಹೋದರೆ 305 ರೂಪಾಯಿ ನೀವು ಕೊಡಬೇಕಾಗತ್ತೆ. ನೀವು ಜನರಲ್ ಟಿಕೆಟ್ ತೊಗೊಂಡ್ಬಿಟ್ಟು ನೀವೇನಾದರೂ ರಿಸರ್ವೇಷನಲ್ಲಿ D4ವರೆಗೂ ಟ್ರಾವೆಲ್ ಮಾಡಿದ್ರೆ D1ಇಂದ D4ಅಲ್ಲಿ ಸೊ TT ಅವ್ರು ಬರ್ತಾರೆ, ನಿಮ್ಮ ಟಿಕೆಟ್ ಅಪ್ಗ್ರೇಡ್ ಮಾಡ್ತಾರೆ. ಸೊ ಸೂಪರ್ ಫಾಸ್ಟ್ ಟಿಕೆಟ್ ನಿಮ್ಮ ಹತ್ರ ಇರಬೇಕು. ಸೊ ಟಿಕೆಟ್ ಇದ್ದರೆ ಫೇರ್ ಡಿಫ್ರೆನ್ಸ್ ತೊಗೊಂಡ್ಬಿಟ್ಟು ನಿಮ್ಮ ಟಿಕೆಟ್ನ ಅಪ್ಗ್ರೇಡ್ ಮಾಡಿ ಆ ಸೀಟ್ ನಿಮ್ಗೆ ಅಲಾಕೇಟ್ ಮಾಡಿಬಿಡ್ತಾರೆ. ಆ ಸೀಟ್ ಖಾಲಿ ಇದ್ದರೆ. ಸೊ ಇವತ್ತು ನಮ್ಮದು 200-250 ಸೀಟ್ಸ್ ಖಾಲಿ ಇತ್ತು ನಮ್ಮ ಟ್ರೈನ್ದು ನಮ್ಮ ಬೆಂಗಳೂರಿಂದ ಮೈಸೂರವರೆಗೂ. ಸೊ ಅದಕ್ಕೆ ಯಾರ್ಯಾರು ಫೇರ್ ಡಿಫ್ರೆನ್ಸ್ ಕೊಟ್ಟರು ಅಪ್ಗ್ರೇಡ್ ಮಾಡಿದ್ರು, ಫೇರ್ ಡಿಫ್ರೆನ್ಸ್ ಯಾರು ಕೊಟ್ಟಿಲ್ಲ ಮುಂದೆ ಕಳಿಸ್ಬಿಟ್ರು. ಮತ್ತು ಸೂಪರ್ ಫಾಸ್ಟ್ ಟಿಕೆಟ್ ಇದ್ದಿಲ್ಲ ಅಂದರೆ D4 ನೀವಿದೆ ಪಕ್ಕ ನಿಮ್ಮದು ಟಿಕೆಟ್ ಚೆಕ್ ಆಗುತ್ತೆ. ಸೊ ಸೂಪರ್ ಫಾಸ್ಟ್ ಇದ್ದಿಲ್ಲ, ಮೇಲ್ ಎಕ್ಸ್ಪ್ರೆಸ್ಸು ಇಲ್ಲಾಂದರೆ ಆರ್ಡಿನರಿ ಇದ್ದರೆ ನೀವು ಫೈನ್ ಕಟ್ಟಬೇಕಾಗುತ್ತೆ. ಸೊ ಅದೊಂದು ಹುಷಾರು. ಒಡೆಯರ್ ಎಕ್ಸ್ಪ್ರೆಸ್ಸಲ್ಲಿ ಟ್ರಾವೆಲ್ ಮಾಡಿದ್ರೆ ನೀವು ಸೂಪರ್ ಫಾಸ್ಟ್ ಜನರಲ್ ಟಿಕೆಟ್ ತೊಗೊಂಡೇ ನೀವು ಟ್ರಾವೆಲ್ ಮಾಡಿ. ಐ ಹೋಪ್ ನಿಮಗೆ ವೀಡಿಯೋ ಇಷ್ಟ ಆಯಿತು. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸರಿ, ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಷ್ಟರಿಗೂ ಜೈ ಭಾರತ, ಜೈ ಕರ್ನಾಟಕ ಗುರುಗಳೇ.